ಈಗ ದೃಶ್ಯದಲ್ಲಿ ಕೂಡ ಗಮನಿಸ್ತಿದ್ದೀರಾ, ಮಳೆ ಆರ್ಭಟ ಜಾಸ್ತಿ ಆಗಿದೆ, ಎಲ್ಲ ಕಡೆಗಳಲ್ಲೂ ಕೂಡ ನೀರೋ ನೀರು. ಒಂದು 5 ಹಸುಗಳು ಬರ್ತಿದ್ದಾವೆ, ಯಾವ ಕಡೆ ಹೋಗಬೇಕು ಅನ್ನೋದು ಕೂಡ ಅವ್ಗೆ ಗೊತ್ತಾಗ್ತಿಲ್ಲ. ನೀರಿನಲ್ಲಿ ಬರ್ತಾ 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 ಒಂದು 2-3 ಹಸುಗಳು ಹಾಗೆ ಮುಳುಗೋಗ್ಬಿಟ್ಟಿದ್ದಾವೆ. 5 ಹಸುಗಳಲ್ಲಿ ಒಂದೇ ಒಂದು ಬದುಕುಳಿದಿದ್ದಂತೆ, ಮತ್ತೆಲ್ಲವೂ ಕೂಡ ಸಾವನ್ನಪ್ಪಿದ್ದಾವೆ. ಆ ದೃಶ್ಯವನ್ನು ಕೂಡ ನೋಡೋಕ್ಕಾಗ್ತಾ ಇಲ್ಲ. ಮನಕಲಕುವಂಥ ಘಟನೆ ಇದು, ಮಹಾರಾಷ್ಟ್ರದ ಪಾಲ್ಗಾರ್ದಲ್ಲಿ ನಡೆದಿರುವಂಥ ಘಟನೆ ಇದು. ಎಲ್ಲರ ಕರಳು ಕೂಡ ಹಿಂಡುತ್ತೆ ಅಂಥ ದೃಶ್ಯ ಇದು. ಮೂಕ ಪ್ರಾಣಿಗಳ ರೋದನೆಯನ್ನು ಯಾರಿಗೂ ಕೂಡ ಹೇಳೋದಕ್ಕಾಗೋದಿಲ್ಲ. ಇದೇ ಪ್ಲೇಸಲ್ಲಿ ಮನುಷ್ಯರು ಯಾರು ಇದ್ದಿದ್ರೆ ಏನಾದರೂ ಬೇರೆ ಹೆಲ್ಪ್ ಏನಾದರೂ ತೆಗೆದುಕೊಳ್ತಿದ್ರು, ಜೋರಾಗಿ ಕಿರಿಚಾಡ್ತಿದ್ರು ಯಾರಾದರೂ ಹೆಲ್ಪ್ ಮಾಡಿ ಅಂತೇಳಿ. ಬಟ್ ಮೂಕ ಪ್ರಾಣಿಗಳಿಗೆ ಸಾಧ್ಯವಾ? ಅದು ಸಾಧ್ಯ ಇಲ್ಲ. ನೀರಿನಲ್ಲಿ ಅಲ್ಲಿ ಬರ್ತಿದ್ದಂಥ ಹಸುಗಳೆಲ್ಲವೂ ಕೂಡ ಕೊಚ್ಚಿಕೊಂಡು ಹೋಗಿದ್ದಾವೆ. ಅಲ್ಲ ಇದ್ದಂಥವರು ಒಬ್ಬರು ಮೊಬೈಲ್ನಲ್ಲಿ ವಿಡಿಯೋವನ್ನು ಮಾಡಿಕೊಂಡಿರುವ ಹಾಗೆ ಕಾಣಿಸ್ತಾ ಇದೆ. ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ 5-6 ಹಸುಗಳು ಬರ್ತಾ ಇದ್ದಾವೆ ಸಾಲಾಗಿ. ಬರ್ತಾ ಬರ್ತಾ ಇದ್ದ ಹಾಗೆ ಒಂದು 2-3 ಹಸುಗಳು ಹಾಗೆ ಮುಳುಗೋಗ್ಬಿಟ್ಟಿದ್ದಾವೆ. ಸದ್ಯ 8 ಹಸುಗಳಲ್ಲಿ ಬದುಕುಳಿದಿದ್ದು ಒಂದೇ ಒಂದು ಎನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಇದು ಮೂಕ ಪ್ರಾಣಿ ರೋದನೆ, ಜಸ್ಟ್ ಒಂದು ಎಕ್ಸಾಂಪಲ್ ಅಷ್ಟೇ. ಈ ರೀತಿಯಾಗಿ ಸಾಕಷ್ಟು ಮೂಕ ಪ್ರಾಣಿಗಳು ಮಹಾರಾಷ್ಟ್ರದಲ್ಲಿ ಈ ರೀತಿಯ ಸಮಸ್ಯೆಯನ್ನು ಫೇಸ್ ಮಾಡ್ತಿದ್ದಾವೆ.